ಚಿಕ್ಕಮಗಳೂರಿನ ಹಲವೆಡೆ ಗುಡ್ಡ ಕುಸಿತ ಉಂಟಾಗಿದೆ ಅನ್ನುವಂತ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಮಲೆನಾಡು ಚಿಕ್ಕಮಗಳೂರಿನಲ್ಲಿ ಮುಂದುವರೆದ ಧಾರಾಕಾರ ಮಳೆಯಿಂದ ಈಗ ಕೊಪ್ಪಳ ತಾಲೂಕಿನ ಗುಡ್ಡೆ ತೋಟದ ರಸ್ತೆ ಬಿರುಕು ಆಗಿದೆ. ಇದರಿಂದ ಈಗ ಗ್ರಾಮಸ್ಥರಲ್ಲಿ ಆತಂಕ ಮನೆ ಮಾಡಿದೆ. 4 ಗ್ರಾಮಗಳಿಗೆ ಸಂಚಾರ ಕಲ್ಪಿಸುವ ಮುಖ್ಯ ರಸ್ತೆಯಲ್ಲಿ ಭೂಕುಸಿತ ಉಂಟಾಗಿದೆ. ರಸ್ತೆ ಮಾರ್ಗವಿಲ್ಲದೆ ಗ್ರಾಮಸ್ಥರು ಪರದಾಟವನ್ನ ಪಡ್ತಾ ಇದ್ದಾರೆ. 4-5 ಕಡೆಗಳಲ್ಲಿ ರಸ್ತೆ ಈಗ ಬಿರುಕು ಬಿಟ್ಟಿರೋದ್ರಿಂದ ಎನ್ಆರ್ಪುರ ತಾಲೂಕಿನ ಮೇಲ್ಬಾಲ್ ಗ್ರಾಮದ ಸಮೀಪ 300 ಮೀಟರ್ ರಸ್ತೆ ಕುಸಿದಿದೆ. ಹೀಗಾಗಿ ಮೇಲ್ಬಾಲ್ ಹೊಡ್ಸಲು ಗ್ರಾಮದ ಮಧ್ಯೆ ಈಗ ಅವಘಡ ಸಂಭವಿಸಿದೆ. ರಸ್ತೆ ಕುಸಿದ ಹಿನ್ನೆಲೆಯಲ್ಲಿ 10 ಹಳ್ಳಿಗಳ ಸಂಪರ್ಕ ಕಡಿತಗೊಂಡಿದೆ. ಚಿಕ್ಕಮಗಳೂರಿನಲ್ಲಿ ಎಡಬಿಡದೆ ಧಾರಾಕಾರವಾಗಿ ಮಳೆ ಸುರಿತಾ ಇರೋದ್ರಿಂದ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಒಂದಿಲ್ಲೊಂದು ಕಾರಣಗಳಿಂದಾಗಿ ಈಗ ಅಲ್ಲಿ ಗುಡ್ಡ ಕುಸಿತ, ಈಗ ಮಳೆಯಿಂದ ಗುಡ್ಡ ಕುಸಿತ ಆಗ್ತಾ ಇದೆ. ಮತ್ತೊಂದು ಕಡೆಗೆ ರಸ್ತೆಗಳು ಬಿರುಕು ಬಿಡ್ತಾ ಇದೆ. ನೀರಿನಲ್ಲಿ ರಸ್ತೆಗಳು ಕೂಡ ಕೊಚ್ಚಿಕೊಂಡು ಹೋಗ್ತಾ ಇದೆ. ಇದರಿಂದ ಈಗ ಗ್ರಾಮಸ್ಥರು ಸಾಕಷ್ಟು ಆತಂಕಕ್ಕೆ ಈಡಾಗಿದ್ದಾರೆ. ರಸ್ತೆ ಕುಸಿದ ಹಿನ್ನೆಲೆಯಲ್ಲಿ ಈಗ 10 ಹಳ್ಳಿಗಳ ಸಂಪರ್ಕ ಕಡಿತಗೊಂಡಿದೆ. ಚಿಕ್ಕಮಗಳೂರಿನ ಹಲವೆಡೆ ಈಗ ಧಾರಾಕಾರವಾಗಿ ಮಳೆ ಮುಂದುವರೆದಿರೋದ್ರಿಂದ ಈಗ ರಸ್ತೆ ಕೂಡ ಕುಸಿತಗೊಂಡಿದೆ. ಗುಡ್ಡಗಳು ಕುಸಿತಗೊಂಡಿರೋದ್ರಿಂದ ಈಗ ರಸ್ತೆ ಸಂಪರ್ಕ ಕಳೆದುಕೊಂಡಂತಹ ಗ್ರಾಮಸ್ಥರು ಆತಂಕಕ್ಕೆ ಈಡಾಗಿದ್ದಾರೆ. ಇನ್ನು ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್. ಇನ್ನು ಮಲೆನಾಡಿನಾದ್ಯಂತ ಸಾಕಷ್ಟು ಮಳೆ ಸುರಿತಾನೆ ಇದೆ. ಈಗ ರಸ್ತೆಗಳು ಕೂಡ ಬಿರುಕು ಬಿಟ್ಟಿದೆ. ಇದರಿಂದ ಸಾಕಷ್ಟು ಅವಾಂತರವೇ ಸೃಷ್ಟಿಯಾಗ್ತಾ ಇದೆ. ಸೊ ಹೇಗಿದೆ ಈಗ ಅಲ್ಲಿ ಪರಿಸ್ಥಿತಿ? ಹೌದು, ಏನಪ್ಪಾ ಅಂತಂದ್ರೆ ಚಿಕ್ಕಮಗಳೂರು ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಇವತ್ತು ಸಹ ಅಂದ್ರೆ ಸತತ 1 ವಾರದ ನಂತರನೂ ಸಹ ಮಳೆಯ ಆರ್ಭಟ ಬಂದಿರ್ತಕ್ಕಂಥದ್ದು. ಮುಖ್ಯವಾಗಿ ಆ ಮಳೆಯ ಆರ್ಭಟಕ್ಕೆ ಹಲವಾರು ರಸ್ತೆಗಳು ಕುಸಿತಗೊಂಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಡಾಂಬರೀಕರಣಗೊಂಡಂತಹ ರಸ್ತೆಗಳು ಕುಸಿತಗೊಂಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ ಮಲೆನಾಡು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಗುಡ್ಡೆ ತೋಟದ ರಸ್ತೆ ಈಗಾಗಲೇ ಬಿರುಕು ಬಿಟ್ಟಿರ್ತಕ್ಕಂಥದ್ದು. ಈಗಾಗಲೇ 4-5 ಕಡೆಯಲ್ಲಿ ರಸ್ತೆ ಬಿರುಕು ಬಿಟ್ಟ ಪರಿಣಾಮ ಗ್ರಾಮಸ್ಥರು ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಮೊನ್ನೆನೂ ಸಹ ಇದೇ ರಸ್ತೆ ಬೇರೆ ಭಾಗದಲ್ಲಿ ಬಿರುಕು ಬಿಟ್ಟಿತ್ತು. ಹೀಗಾಗಿ ಸಾಕಷ್ಟು ಗ್ರಾಮಸ್ಥರು ಆತಂಕಗೊಂಡು 100 ಹಳ್ಳಿಗಳು ಸಂಪರ್ಕವನ್ನ ಕಳೆದುಕೊಂಡಿದ್ವು. ಇದರ ಜೊತೆಗೆ ಇನ್ನೊಂದು ಆತಂಕಕಾರಿ ಘಟನೆ ಏನಪ್ಪಾ ಅಂತಂದ್ರೆ ಎನ್ಆರ್ಪುರ ತಾಲೂಕಿನ ಮೇಲ್ಪಾಲ್ ಗ್ರಾಮದ ಸಮೀಪ ಸುಮಾರು 5 ಅಡಿ ರಸ್ತೆ ಸುಮಾರು 300 ಮೀಟರ್ ರಸ್ತೆ ಕುಸಿತಗೊಂಡಿರ್ತಕ್ಕಂಥದ್ದು. ಸುಮಾರು 5 ಅಡಿ ಆಳಕ್ಕೆ ರಸ್ತೆ ಡಾಂಬರೀಕರಣಗೊಂಡಂತಹ ರಸ್ತೆ ಕುಸಿತಗೊಂಡಿರೋದ್ರಿಂದ ಹಲವಾರು ಹಳ್ಳಿಗಳು ರಸ್ತೆ ಸಂಪರ್ಕವನ್ನ ಕಳೆದುಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಸಾಕಷ್ಟು ಹಾನಿ ಉಂಟಾಗಿರ್ತಕ್ಕಂಥದ್ದು. ಹಲವಾರು ಕಡೆ ಮರಗಳು ಧರೆಗೆ ಉರುಳಿರ್ತಕ್ಕಂಥದ್ದು. ಇನ್ನೊಂದು ಕಡೆ ಮಳೆ ಆರ್ಭಟಕ್ಕೆ ತುಂಗಭದ್ರಾ ನದಿಗಳು ಉಕ್ಕೇರಿತಾ ಇರ್ತಕ್ಕಂಥ ಪರಿಣಾಮ ಹಲವಾರು ಹಳ್ಳಿಗಳು ಅಕ್ಷರಶಃ ರಸ್ತೆ ಸಂಪರ್ಕವನ್ನ ಕಳೆದುಕೊಂಡಿದ್ದಾವೆ ಅಂತಾನೆ ಹೇಳ್ಬೋದು. ಫಾತಿಮಾ. ಓಕೆ, ಧನ್ಯವಾದ ಚೇತನ್ ತಮ್ಮೆಲ್ಲ ಮಾಹಿತಿಗಾಗಿ.